Hi dear students, subscribers and viewers, welcome back to my channel Radar English, a channel for learning English easily. Atmiyare, so ivattina taragathiyalli naavu future continuous tense anna nodta hogana. In this class we are going to discuss about future continuous tense. What is future continuous tense and how to frame the sentences in future continuous tense, and what are the situations where we can frame the sentences in future continuous tense. Okay, yaveva sandarbhadalli future continuous tense anna navu use martivi annadanna nodta hogana. Adikkinta munchitvagi nodi, future continuous tense antandre anything that is going to take place in the future, munda yenadru ghatanegalanna nadiyutte anta annadadre, andre continuous aagi. Udaharane, nanu hogta irthini andre ninne alla iga alla naale, naale belagge nanu hogta irthini, naale belagge nanu nimmurige bartha irthini अल्वा नाले रात्रे नानु क्रिकेट नोड़ता इरुत्तेने. ई तर फ्यूचर कंटिन्यू अंदर फ्यूचर अंदरे फ्यूचरली नडीता इरबेकु, नडीता इरुवंत घटनेगळन्नु नावु फ्यूचर कंटिन्यूस टेंस अल्ले हेळ्ता इदीवि अंत हेळि. ओके, वाट इस फ्यूचर कंटिन्यूस टेंस? फ्यूचर कंटिन्यूस टेंस इज अ टाइप आफ् फ्यूचर टेंस विच इंडिकेट्स एन आक्षन दट इस गोयिंग टू टेक् प्लेस इन फ्यूचर. ओके, फ्यूचरली नडीता इरबेकादु अंत घटनेगळन्नु हेळ्ळिक्के ना फ्यूचर कंटिन्यूस टेंस अन्नु यूज माड्ता इद्दीवि अंत हेळि. हागाद्रे वाट इस द फार्मुला दट विल बी यूज्ड टू फ्रेम सेंटेंसस् इन फ्यूचर कंटिन्यूस टेंस? फ्यूचर कंटिन्यूस टेंस अल्लि वाक्यगळन्नु रचने माड्लिक्के याव ओंदु सिंटाक्स अथवा फार्मुलावन्नु नावु यूज माड्तीवि अंद्रे, हियर इस द फार्मुला: सब्जेक्ट, विल बी, वर्ब, आईएनजी अंड ऑब्जेक्ट. ओके, इट इस वेरी ईजी टू फ्रेम द सेंटेंस in future continuous tense because only one helping verb will be used, that is will be, for every subject: I, we, they, you, he, she, it, whether it may be singular or plural. Subject singular adru agirbodu, plural adru agirbodu, ella sandarbhadallu kuda na will be anna matra use martivi. Adre present continuous tense alli enagittu, am, is, are use martta idivi, idralli yavudadru ondanna. Similarly, पास्ट कंटिन्यूस टेंस अल्लेनागित्तु वाज अथवा वर अन्नु यूज माडबेकागित्तु. वर वर अथवा वाज इवेरडल्लू ओंदन्नु यूज माड्ता इद्वि. ईग फ्यूचर कंटिन्यूस टेंस अल्लि सब्जेक्ट यावदे इद्दरू कूड विल बी अन्नु नावु यूज माड्ता इद्दीवि. ओके, नोडोण, बन्नि वाक्यगळन्नु रचने माडोदु हेगे अंत ईग नोड्ता होगोण. अदक्किंत पूर्वदल्लि वाट आर द हौ टु यूज द हेल्पिंग वर्ब हियर. सो हियर विल बी helping verb will be used when subject is I, any singular or plural, nodi any of these: I, he, she, it, ivugalu bandaga I andre eno, nanu, I will be, he will be, she will be, it will be, any singular, for example Raju will be, broomstick will be, okay, computer will be, hair will be, we will be, they will be, you will be. Any plural, for example chairs will be, ministers will be, teachers will be, students will be, trees will be. Okay, ee ella sandarbhadallu kuda will be anna use maartta idivi. Okay, okay, iga vakyagalanna rachane madodu hege anta navu nodta hogana. Daivittu ondu notebook anna tagondu adralli barkolta hogri, matte practice maartta hogri. ಸಾಧ್ಯವಾಯಿತು ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಮನೆಯಲ್ಲಿ ಇರತಕ್ಕಂಥ ಮಕ್ಕಳು ಯಾರಾದರೂ ಇತ್ತಂದರೆ ಕಲಿಬೇಕಂತಕ್ಕಂಥ ಅವರೊಂದಿಗೆ ಚರ್ಚೆ ಮಾಡಿ, ಆಗ ನಾವು ನೆನಪಿಟ್ಕೊಳ್ಬೋದಾಗಿದೆ ಅಂತೇಳಿ. ಓಕೆ, ಓಕೆ, ಲೆಟ್ಸ್ ಮೂವ್ ಆನ್. ಈಗ ನೋಡಿ, ಐ ಅನ್ನು ಯೂಸ್ ಮಾಡಿ ವಾಕ್ಯಗಳನ್ನು ರಚನೆ ಮಾಡೋದು ಹೇಗೆ? ನಾನು ಹೇಳಿದೆ, ಐ, ಈ, ಶಿ, ಇಟ್, ವಿ, ದೇ, ಯು, ಯಾವುದೇ ಸಿಂಗ್ಯುಲರ್ ಆಗಿರ್ಬೋದು, ಯಾವುದೇ ಪ್ಲೂರಲ್ ಆಗಿರ್ಬೋದು, ಯಾವುದು ಸಬ್ಜೆಕ್ಟು, ಎಲ್ಲ ಸಂದರ್ಭದಲ್ಲೂ ವಿಲ್ ಬಿಯನ್ನು ಯೂಸ್ ಮಾಡ್ತಾ ಇದ್ದೀವಿ. ಈಗ ನೋಡಿ, ಸಬ್ಜೆಕ್ಟ್ ವಿಲ್ ಬಿ, ವರ್ಬ್ ing, object. Okay, this is the formula to be used. Subject I ide alva, I will be, verb ing and object. Vakyagalanna rachane maadta hogu nodi. I will be reading a book. Nanu pustakavanna heltira, nanu pustakavanna odutta iruttene. Naale future bagge helta irodu. I will be reading a book next week. I will be reading a book tomorrow. I will be reading a book day after tomorrow. ಓಕೆ, ಐ ವಿಲ್ ಬಿ ರೀಡಿಂಗ್ ಅ ಬುಕ್ ಅಂದ್ರೇನು, ನಾನು ಪುಸ್ತಕ ಓದುತ್ತಾ ಇರ್ತೀನಿ. ಐ ವಿಲ್ ಬಿ ರೀಡಿಂಗ್ ಅ ಬುಕ್ ಬಿಕಾಸ್ ಇಟ್ ಈಸ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್. ಐ ವಿಲ್ ಬಿ ರೀಡಿಂಗ್ ಅ ಬುಕ್ ವಿಲ್ ಬಿ ಇಂಡಿಕೇಟ್ಸ್ ದಟ್ ಆ್ಯಕ್ಷನ್ ಈಸ್ ನಾಟ್ ಎಟ್ ಟೇಕನ್, ಆ್ಯಕ್ಷನ್ ಈಸ್ ಗೋಯಿಂಗ್ ಟು ಟೇಕ್ ಪ್ಲೇಸ್ ಇನ್
ಫ್ಯೂಚರ್ ಓಕೆ ಐ ವಿಲ್ ಬಿ ರೀಡಿಂಗ್ ಎ ಬುಕ್ ನಾನು ಪುಸ್ತಕ ಓದುತ್ತಾ ಇರ್ತೀನಿ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಐ ವಾಸ್ ರೀಡಿಂಗ್ ಅ ಬುಕ್ ಅಂದರೆ ನಾನು ಪುಸ್ತಕ ಓದುತ್ತಾ ಇದ್ದೆ ದಟ್ ಈಸ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಐ ಆಮ್ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಾ ಇದ್ದೀನಿ ದಟ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅದಲ್ವಾ ಇವನ್ನೆಲ್ಲ ನೋಡ್ಕೊಂಡಿದ್ದೀರಾ ಓಕೆ ಮುಂದೆ ಹೋಗ್ತಾ ಹೋಗ್ತಾ ಹಿಂದೆ ಹೇಳ್ಕೊಟ್ಟಿರೋದನ್ನು ಮರಿಲಿಕ್ಕೆ ಹೋಗಬೇಡಿ ಬರ್ಕೊಳ್ತಾ ಹೋಗ್ರಿ ನೋಡಿ ಇಲ್ಲಿ ಐ ವಾಸ್ ರೀಡಿಂಗ್ ಅ ಬುಕ್ ಐ ಆಮ್ ರೀಡಿಂಗ್ ಅ ಬುಕ್ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ಅಲ್ವಾ ಈಗ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಆಗಿರೋದ್ರಿಂದ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಾ ಇರ್ತೀನಿ ಐ ವಾಸ್ ರೀಡಿಂಗ್ ಅ ಬುಕ್ ಅಂದರೆ ನಾನು ಪುಸ್ತಕ ಓದುತ್ತಾ ಇದ್ದೆ ಐ ಆಮ್ ರೀಡಿಂಗ್ ಅ ಬುಕ್ ಅಂದರೆ ನಾನು ಪುಸ್ತಕ ಓದುತ್ತಾ ಇದ್ದೀನಿ ದಟ್ ಈಸ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ ಓಕೆ ಇನ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕವನ್ನು ಓದುತ್ತಾ ಇರ್ತೀನಿ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕವನ್ನು ಓದುತ್ತಾ ಇರಲ್ಲ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ ನಾಳೆ ನಾನು ಪುಸ್ತಕ ಓದ್ತಾ ಇರಲ್ಲ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಟುಮಾರೋ ನಾಳೆ ನಾನು ಪುಸ್ತಕ ಓದ್ತಾ ಇರೋದಿಲ್ಲ ಬಿಕಾಸ್ ಐ ವಿಲ್ ಬಿ ಗೋಯಿಂಗ್ ಟು ಬೆಂಗಳೂರು ನಾನು ಬೆಂಗಳೂರಿಗೆ ಹೋಗ್ತಾ ಇರ್ತೀನಿ ಓಕೆ ರೀಡಿಂಗ್ ಇರೋ ಜಾಗದಲ್ಲಿ ಯಾವ್ದು ಬೇಕಾದ್ರೂ ಹಾಕೊಳ್ಳಿ ಐ ವಿಲ್ ಬಿ ಇನ್ ಫಾರ್ ಎಕ್ಸಾಂಪಲ್ ನೋಡಿ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ಇದೆನಾ ಐ ವಿಲ್ ಬಿ ಪ್ಲೇಯಿಂಗ್ ಕ್ರಿಕೆಟ್ ನಾನು ಕ್ರಿಕೆಟ್ ಆಡ್ತಾ ಇರ್ತೀನಿ ಐ ವಿಲ್ ಬಿ ಡೂಯಿಂಗ್ ಮೈ ಹೋಮ್ವರ್ಕ್ ನಾನು ನನ್ನ ಹೋಮ್ವರ್ಕ್ ಮಾಡ್ತಾ ಇರ್ತೀನಿ ಓಕೆ ಐ ವಿಲ್ ನಾಟ್ ಬಿ ಡೂಯಿಂಗ್ ಮೈ ಹೋಮ್ವರ್ಕ್ ನಾನು ನನ್ನ ಹೋಮ್ವರ್ಕನ್ನು ಮಾಡ್ತಾ ಇರಲ್ಲ ಹೀಗೆ ಕನಿಷ್ಠ ಪಕ್ಷ ಒಂದು 50-50 ಎಕ್ಸಾಂಪಲ್ಸ್ಗಳನ್ನು ನೀವು ಬರೀತಾ ಹೋಗ್ರಿ ಓಕೆ ಆ ಥರ ಬರೆದಾಗ ಮಾತ್ರ ನೆನ್ಪಿಡ್ತಾ ಹೋಗಲಿಕ್ಕೆ ಸಾಧ್ಯ ಇದೆ ಆಮೇಲೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ಓಕೆ ಎಸ್ ಓಕೆ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಾ ಇರಲ್ಲ ವಿಲ್ ಐ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದ್ತಾ ಇರ್ತೀನ ಟುಮಾರೋ ಹೌದಲ್ವಾ ನಾಳೆ ಬಗ್ಗೆ ಫ್ಯೂಚರ್ ಬಗ್ಗೆ ಹೇಳೋದು ವಿಲ್ ಐ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ಬಿ ಗೋಯಿಂಗ್ ಟು ಬ್ಯಾಂಗ್ಳೂರ್ ನಾನು ಬೆಂಗಳೂರಿಗೆ ಹೋಗ್ತಾ ಇರ್ತೀನ ವಿಲ್ ಐ ಬಿ ಸೆಲ್ಲಿಂಗ್ ಫ್ರೂಟ್ಸ್ ನಾನು ಹಣ್ಣುಗಳನ್ನು ಮಾರ್ತಾ ಇರ್ತೀನ ವಿಲ್ ಐ ಬಿ ರೀಡಿಂಗ್ ಅ ಲೆಟರ್ ನಾನು ಪತ್ರವನ್ನು ಓದುತ್ತಾ ಇರ್ತೀನ ವಿಲ್ ಐ ಬಿ ಪೇಂಟಿಂಗ್ ದ ಹೋಮ್ ನಾನು ಮನೆಗೆ ಬಣ್ಣ ಬಳಿತಾ ಇರ್ತೀನ ವಿಲ್ ಐ ಬಿ ವಾಚಿಂಗ್ ಟಿ ವಿ ನಾನು ಟಿ ವಿ ನೋಡ್ತಾ ಇರ್ತೀನ ಗೊತ್ತಾಗ್ತಿದೆ ಅಲ್ವಾ ಹಾಂ ಎಸ್ ನೋಡಿ ವಿಲ್ ಐ ಬಿ ವಿಲ್ ಬಿ ಐ ಅಂತ ಯೂಸ್ ಮಾಡೋಂಗಿಲ್ಲ ಓಕೆ ಐ ವಿಲ್ ಬಿ ಇದೆಯಲ್ಲ ಐಯನ್ನು ತೊಗೊಂಡು ವಿಲ್ ಮತ್ತು ಬಿ ನಡುವೆ ಹಾಕಿದರೆ ಆಯಿತು ವೆರಿ ಸಿಂಪಲ್ ವಿಲ್ ಐ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ಬಿ ವಿಲ್ ಬಿ ಐ ಅಲ್ಲ ವಿಲ್ ಐ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದ್ತಾ ಇರ್ತೀನ ಅಂತ ಆಗುತ್ತೆ ಸಿಮಿಲರ್ಲಿ ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದ್ತಾ ಇರಲ್ವಾ ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದ್ತಾ ಇರಲ್ವಾ ಏ ನಾಳೆ ಮಧ್ಯಾಹ್ನ ನೀನು ನಮ್ಮ ಮನೆಗೆ ಹೋಗಿ ಸ್ವಲ್ಪ ಮೆಡಿಸಿನ್ ಇದ್ದು ತೊಗೊಂಡು ಬರ್ತೀಯಾ 3 ಗಂಟೆಗೆ ಓ ನೋ ಮಮ್ಮಿ ವಿಲ್ ಐ ನಾಟ್ ಬಿ ರೈಟಿಂಗ್ ಎಕ್ಸಾಮ್ ನಾನು ಎಕ್ಸಾಮ್ ಬರೀತಾ ಇರಲ್ವಾ ಹಾಂ ಆ ಥರ ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ನಾಟ್ ಬಿ ರೈಟಿಂಗ್ ಮೈ ಎಕ್ಸಾಮಿನೇಷನ್ ವಿಲ್ ಐ ನಾಟ್ ಬಿ ಗೋಯಿಂಗ್ ಟು ಬೆಂಗ್ಳೂರು ನಾನು ಬೆಂಗ್ಳೂರಿಗೆ ಹೋಗ್ತಾ ಇರಲ್ವಾ ವಿಲ್ ಐ ನಾಟ್ ಬಿ ಪ್ಲಾಯಿಂಗ್ ಕ್ರಿಕೆಟ್ ನಾನು ಕ್ರಿಕೆಟ್ ಆಡ್ತಾ ಇರಲ್ವಾ ಇದೆಲ್ಲದೂ ಕೂಡ ಫ್ಯೂಚರ್ ಬಗ್ಗೆ ಹೇಳ್ತಾ ಇರೋದು ಡಿಯರ್ ಸ್ಟೂಡೆಂಟ್ಸ್ ಐ ಹೋಪ್ ದಟ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ನಿಮಗೆ ಗೊತ್ತಾಗ್ತಿದೆ ಅಂತ ಭಾವಿಸ್ತಾ ಇದ್ದೀನಿ ಹಾಂ ಓಕೆ ಏನಾದರೂ ಗೊತ್ತಾಗಿಲ್ಲ ಅಂತೇಳಿದ್ರೆ ನೀವು ಕಾಮೆಂಟ್ ಮಾಡಿ ಅದಕ್ಕೆ ಉತ್ತರಿಸ್ತೀನಿ ಓಕೆ ಎಸ್ ಸಿಮಿಲರ್ಲಿ ನೆಕ್ಸ್ಟು ಇದು ಐಯನ್ನು ಯೂಸ್ ಮಾಡಾಯಿತು ನೋಡಿ ವೆರಿ ಸಿಂಪಲ್ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ಬಿ ರೀಡಿಂಗ್ ಅ ಬುಕ್ ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್ ಓಕೆ ಎಸ್ ಈಯನ್ನು ಯೂಸ್ ಮಾಡೋದು ಹೇಗೆ ಸಿಮಿಲರ್ಲಿ ಐ ಇರೋ ಜಾಗದಲ್ಲಿ ಹೀ ಹಾಕಿದರೆ ಮುಗೀತು ಇನ್ ದ ಪ್ಲೇಸ್ ಆಫ್ ಐ ಜಸ್ಟ್ ಪುಟ್ ಹೀ ಓಕೆ ಸಿಮಿಲರ್ಲಿ ನೋಡಿ ಇಯರ್ ಆಲ್ಸೋ ಸಬ್ಜೆಕ್ಟ್ ವಿಲ್ ಬಿ ವರ್ಬ್ ಐ ಎನ್ ಜಿ ಆಬ್ಜೆಕ್ಟ್ ಫಾರ್ಮುಲಾ ವಿಲ್ ಬಿ ಕಾಮನ್ ಫಾರ್ ಆಲ್ ಸಬ್ಜೆಕ್ಟ್ಸ್ ಅಲ್ವಾ ಎಸ್ ಹೀ ವಿಲ್ ಬಿ ರೀಡಿಂಗ್ ಅ ಬುಕ್ ಅವನು ಪುಸ್ತಕ ಓದುತ್ತಾ ಇರುತ್ತಾನೆ ಐ ವಿಲ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಾ ಇರುತ್ತೇನೆ ಹೀ ವಿಲ್ ಬಿ ರೀಡಿಂಗ್ ಅ ಬುಕ್ ಅವನು ಪುಸ್ತಕ ಓದುತ್ತಾ ಇರುತ್ತಾನೆ ಅವನು ಮೀನ್ಸ್ ವಾಟ್ ಅವನು ಈಸ್ ನಥಿಂಗ್ ಬಟ್ ಇಫ್ ದ ಪರ್ಸನ್ ಈಸ್ ವೆರಿ ನಿಯರ್ ಟು ಯು ಇವನು ಇಫ್ ದ ಪರ್ಸನ್ ಈಸ್ ವೆರಿ ಫಾರ್ ಫ್ರಮ್ ಯು ಅವನು ಓಕೆ ಫಾರ್ ಬೋತ್ ಆಫ್ ದೆಮ್ ಹೀ ವಿಲ್ ಬಿ ಯೂಸ್ಡ್ ಓಕೆ ಎಲ್ಲದಕ್ಕೂ ಹೀಯನ್ನು ಯೂಸ್ ಮಾಡ್ತೀರಿ ಇವನು ಅಥವಾ ಅವನು ಓಕೆ ಓಕೆ ಹೀ ವಿಲ್ ಬಿ ರೀಡಿಂಗ್ ಅ ಬುಕ್ ಅವನ ಪುಸ್ತಕ ಓದುತ್ತಾ ಇರ್ತಾನೆ ಯಾವಾಗ ಫ್ಯೂಚರಲ್ಲಿ ನಾಳೆ ಇವತ್ತು ನೈಟು ಆ ರೀತಿಯಾಗಿ ನೋ ಈ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಈ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಇಟ್ ದಿಸ್ ಈಸ್ ನೆಗೆಟಿವ್ ಸೆಂಟೆನ್ಸ್ ಅವನ ಪುಸ್ತಕ ಓದುತ್ತಾ ಇರಲ್ಲ ಐ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ನಾನು ಪುಸ್ತಕ ಓದುತ್ತಾ ಇರಲ್ಲ ಹೀ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಅವನು ಪುಸ್ತಕ ಓದುತ್ತಾ ಇರಲ್ಲ ಶೀ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಅವಳು ಪುಸ್ತಕ ಓದುತ್ತಾ ಇರಲ್ಲ ವಿ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ನಾವು ಪುಸ್ತಕ ಓದುತ್ತಾ ಇರಲ್ಲ
ಗೊತ್ತಾಗ್ತಿಲ್ಲ, ಸುನೀತಾ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್, ಸುನೀತಾ ಪುಸ್ತಕ ಓದ್ತಾ ಇರಲ್ಲ. ಲೋಹಿತ್ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್, ಲೋಹಿತ್ ಪುಸ್ತಕ ಓದ್ತಾ ಇರಲ್ಲ. ಭೂಮಿಕಾ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್, ಭೂಮಿಕಾ ಪುಸ್ತಕ ಓದ್ತಾ ಇರಲ್ಲ. ಈ ಥರ ಎಕ್ಸಾಂಪಲ್ಸನ್ನು ತಗೊಳ್ಬೋದಾಗಿದೆ. ಓಕೆ, ಎಸ್. ವಿಲ್ ಹಿ ಬಿ ರೀಡಿಂಗ್ ಅ ಬುಕ್, ಅವನು ಪುಸ್ತಕ ಓದುತ್ತಾ ಇರ್ತಾನ. ವಿಲ್ ಹಿ ಬಿ ರೀಡಿಂಗ್ ಅ ಬುಕ್, ಇಲ್ಲೇನಾಗಿದೆ ನೋಡಿ, ಹಾಂ ವೆರಿ ಸಿಂಪಲ್, ಇಲ್ಲೇನಾಗಿದೆ, ಹಿ ವಿಲ್ ಬಿ ಇದೆಯಲ್ಲ, ಹಿ ವಿಲ್ ಪಕ್ಕದಲ್ಲಿ ಹಾಕಿದರೆ ಏನಾಗುತ್ತದೋ, ಇಂಟ್ರೋಗೇಟಿವ್ ಸೆಂಟೆನ್ಸ್ ಆಯಿತು. ಓಕೆ, ವಿಲ್ ಹಿ ಬಿ ರೀಡಿಂಗ್ ಅ ಬುಕ್, ಅವನು ಪುಸ್ತಕ ಓದ್ತಾ ಇರ್ತಾನ. ವಿಲ್ ಹಿ ಬಿ ರೀಡಿಂಗ್ ಅ ಬುಕ್. ವಿಲ್ ಐ ಬಿ ರೀಡಿಂಗ್ ಅ ಬುಕ್, ನಾನು ಪುಸ್ತಕ ಓದ್ತಾ ಇರ್ತೀನ. ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದ್ತಾ ಇರ್ತಾಳ. ವಿಲ್ ಭೂಮಿಕಾ ವಿಲ್ ವಿಲ್ ಭೂಮಿಕಾ ಬಿ ರೀಡಿಂಗ್ ಅ ಬುಕ್, ಭೂಮಿಕಾ ಪುಸ್ತಕ ಓದ್ತಾ ಇರ್ತಾಳ. ವಿಲ್ ಮನು ಬಿ ರೀಡಿಂಗ್ ಅ ಬುಕ್, ಮನು ಪುಸ್ತಕ ಓದ್ತಾ ಇರ್ತಾನ. ಫ್ಯೂಚರಲ್ಲಿ ಹೇಳೋದು, ನಾಳೆ ಬಗ್ಗೆ ಹೇಳೋದು. ಓಕೆನಾ, ಹಾಂ ಎಸ್, ನಿಮ್ಗೆ ಅರ್ಥ ಆಗ್ತಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಮಿಲರ್ಲಿ ವಿಲ್ ಹಿ ನಾಟ್ ಬಿ ರೀಡಿಂಗ್ ಅ ಬುಕ್, ಅವನು ಪುಸ್ತಕ ಓದ್ತಾ ಇರಲ್ವ. ವಿಲ್ ಹಿ ನಾಟ್ ಬಿ ರೀಡಿಂಗ್ ಅ ಬುಕ್, ಅವನು ಪುಸ್ತಕ ಓದ್ತಾ ಇರಲ್ವ. ವಿಲ್ ಶಿ ನಾಟ್ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದ್ತಾ ಇರಲ್ವ. ವಿಲ್ ರಾಮು ನಾಟ್ ಬಿ ರೀಡಿಂಗ್ ಅ ಬುಕ್, ರಾಮು ಪುಸ್ತಕ ಓದ್ತಾ ಇರಲ್ವ. ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್, ನಾನು ಪುಸ್ತಕ ಓದ್ತಾ ಇರಲ್ವ. ವಿಲ್ ವಿ ನಾಟ್ ಬಿ ರೀಡಿಂಗ್ ಅ ಬುಕ್, ನಾವು ಪುಸ್ತಕ ಓದ್ತಾ ಇರಲ್ವ. ಗೊತ್ತಾಗ್ತಿದೆಯಲ್ಲ, ಎಸ್. ವಿಲ್ ಐ ಬಿ ರೀಡಿಂಗ್ ಅ ಬುಕ್, ವಿಲ್ ಐ ನಾಟ್ ಬಿ ರೀಡಿಂಗ್ ಅ ಬುಕ್, ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ವಿಲ್ ಶಿ ನಾಟ್ ಬಿ ರೀಡಿಂಗ್ ಅ ಬುಕ್. ದಿಸ್ ಈಸ್ ಹೌ ಯು ಆರ್ ಗೋಯಿಂಗ್ ಟು ಫ್ರೇಮ್ ಸೆಂಟೆನ್ಸ್ ಇನ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್. ವೆರಿ ಸಿಂಪಲ್ ಇದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಓಕೆ, ಈ ವಿಡಿಯೋ ಎಷ್ಟು ಬಾರಿ ಆಗಿ ನಿಮಗೆ ತಲೆ ಒಳಗೆ ಹೋಗೋ ತನಕ ವೀಡಿಯೋನ ರಿಪೀಟ್ ರಿಪೀಟ್ ನೋಡ್ತಾ ಹೋಗಿ. ಓಕೆ, ಎಸ್. ಅದೇ ರೀತಿಯಾಗಿ ಭಾಳಷ್ಟು ಜನಕ್ಕೂ ಕೂಡ ಹೆಲ್ಪ್ ಆಗಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ಈ ವಿಡಿಯೋನ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್, ಕೆಳಗಡೆಗೆ ರೆಡ್ ಬಟನ್ ಇದೆಯಲ್ಲ ಸಬ್ಸ್ಕ್ರೈಬ್ ಅಂತ, ಅದನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆಯಲ್ಲ ಅದನ್ನು ಕೂಡ ಕ್ಲಿಕ್ ಮಾಡಿ, ಸೊ ದಟ್ ಯು ಕ್ಯಾನ್ ಗೆಟ್ ಇನ್ಸ್ಟಂಟ್ ವೀಡಿಯೋಸ್ ಆ್ಯಸ್ ಆ್ಯಂಡ್ ವೆನ್ ಐ ಆಮ್ ಗೋಯಿಂಗ್ ಟು ಅಪ್ಲೋಡ್. ಓಕೆ ಓಕೆ, ಸಿಮಿಲರ್ಲಿ ಎಲ್ಲದೂ ಕೂಡ ಅಷ್ಟೇ. ಈಗ ಯೂಸಿಂಗ್ ಶಿ, ಸಬ್ಜೆಕ್ಟ್ ವಿಲ್ ಬಿ ವರ್ಬ್ ಐ ಎನ್ ಜಿ ಆಬ್ಜೆಕ್ಟ್, ಶಿ ವಿಲ್ ಬಿ ರೀಡಿಂಗ್ ಅ ಬುಕ್, ಐ ಇರೋ ಜಾಗದಲ್ಲಿ ಶಿ ಹಾಕಿದ್ದೀನಿ, ಹೌದಲ್ವಾ. ಶಿ ವಿಲ್ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದುತ್ತಾ ಇರ್ತಾಳೆ. ಶಿ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಹೇಳ್ತೀರಾ, ಈಗ ನೀವು ಹೇಳ್ತೀರ ನೋಡಿ, ಅವಳು ಪುಸ್ತಕ ಓದುತ್ತಾ ಇರಲ್ಲ ಅಲ್ವಾ, ಫ್ಯೂಚರ್ ಹೋಗಿ ಹೇಳ್ತಾ ಇರೋದು. ಓಕೆ, ಶಿ ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ಇಲ್ಲೇನು ಮಾಡಿದ್ದೀನಿ, ಫಸ್ಟ್ ಟು ವರ್ಡ್ಸ್ ಇಂಟರ್ಚೇಂಜ್ ಮಾಡಿದ್ದೀನಿ. ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದ್ತಾ ಇರ್ತಾಳ ಅಲ್ವಾ. ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ಮತ್ತು ಬಿ ಮಿಸ್ ಮಾಡಬೇಡ್ರಿ. ಭಾಳ ಜನ ಹೇಳ್ತಾರೆ ವಿಲ್ ಶಿ ರೀಡಿಂಗ್ ಅ ಬುಕ್ ಅಂದ್ಬಿಡ್ತಾರೆ, ದಟ್ ಈಸ್ ರಾಂಗ್. ವಿಲ್ ಶಿ ಬಿ ಹಾಕ್ಲೇಬೇಕು, ನೀವು ಐ ಎನ್ ಜಿ ಹಾಕಿದ್ದೀರಂದರೆ ಬಿ ಹಾಕ್ಲೇಬೇಕಾಗುತ್ತೆ. ವಿಲ್ ಶಿ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದ್ತಾ ಇರ್ತಾಳ. ವಿಲ್ ಶಿ ನಾಟ್ ಬಿ ರೀಡಿಂಗ್ ಅ ಬುಕ್, ಅವಳು ಪುಸ್ತಕ ಓದ್ತಾ ಇರಲ್ವಾ. ವಿಲ್ ಶಿ ನಾಟ್ ಬಿ ಅಂದರೆ ಇರಲ್ವಾ, ಹೌದಲ್ವಾ. ನೋಡಿ, ಶಿ ಇರೋ ಜಾಗದಲ್ಲಿ ನೀವು ಯಾವ್ದು ಹಾಕಿದ್ರು ಅದು ಇಲ್ಲಿ ರೀಪ್ಲೇಸ್ ಆಗ್ತಾ ಹೋಗ್ತದೆ. ಓಕೆ, ಸಿಮಿಲರ್ಲಿ ವಿ, ವಿ ಅಂದ್ರೇನು, ನಾವು. ವಿ ಮೀನ್ಸ್ ನಾವು. ಓಕೆ, ವಿ ವಿಲ್ ಬಿ ರೀಡಿಂಗ್ ಅ ಬುಕ್, ವಿ ವಿಲ್ ಬಿ ಗೋಯಿಂಗ್ ಟು ಬ್ಯಾಂಗ್ಳೂರ್, ವಿ ವಿಲ್ ಬಿ ಅಬ್ಸರ್ವಿಂಗ್ ಎವ್ರಿಥಿಂಗ್, ವಿ ವಿಲ್ ಬಿ ಡೆಕೋರೇಟಿಂಗ್ ದ ಗಾಡ್, ವಿ ವಿಲ್ ಬಿ ಕ್ಲೀನಿಂಗ್ ದ ಪಾರ್ಕ್, ವಿ ವಿಲ್ ಬಿ ರೈಡಿಂಗ್ ಅ ಬೈಕ್, ಏನಾದರೂ ತಗೊಳ್ಳಿ, ಅದನ್ನು ಮಾಡ್ತಾ ಇರ್ತೀರ ಅಂತೇಳಿ. ಈಗ ವಿ ವಿಲ್ ಬಿ ರೀಡಿಂಗ್ ಅ ಬುಕ್, ನಾವು ಪುಸ್ತಕ ಓದ್ತಾ ಇರ್ತೀವಿ. ವಿ ವಿಲ್ ಬಿ ರೈಟಿಂಗ್ ಅ ಲೆಟರ್, ನಾವು ಪತ್ರ ಬರೀತಾ ಇರ್ತೀವಿ. ವಿ ವಿಲ್ ಬಿ ಕ್ಲೀನಿಂಗ್ ದ ರೂಮ್, ನಾವು ರೂಮನ್ನು ಸ್ವಚ್ಛಗೊಳಿಸ್ತಾ ಇರ್ತೀವಿ. ನೆಗೆಟಿವ್ ಹೇಳೋದಾದರೆ ವಿ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್, ನಾವು ಪುಸ್ತಕ ಓದ್ತಾ ಇರಲ್ಲ. ವಿ ವಿಲ್ ನಾಟ್ ಬಿ ಕ್ಲೀನಿಂಗ್ ದ ರೂಮ್, ನಾವು ರೂಮನ್ನು ಕ್ಲೀನ್ ಮಾಡ್ತಾ ಇರಲ್ಲ, ಮಾಡ್ತಾ ಇಲ್ಲ ಅಲ್ಲ, ಮಾಡ್ತಾ ಇರಲ್ಲ. ಫ್ಯೂಚರಲ್ಲಿ ಕನ್ನಡದಲ್ಲೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು. ವಿ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್. ಓಕೆ, ವಿ ವಿಲ್ ನಾಟ್ ಬಿ ಆಪರೇಟಿಂಗ್ ಆನ್ ಕಂಪ್ಯೂಟರ್, ನಾವು ಕಂಪ್ಯೂಟರ್ ಆಪರೇಟ್ ಮಾಡ್ತಾ ಇರಲ್ಲ. ಓಕೆ, ವಿಲ್ ವಿ ಬಿ ರೀಡಿಂಗ್ ಅ ಬುಕ್, ನಾವು ಪುಸ್ತಕ ಓದ್ತಾ ಇರ್ತೀವ. ವಿಲ್ ವಿ ಬಿ ವಾಚಿಂಗ್ ಅ ಮೂವಿ, ನಾವು ಮೂವಿ ನೋಡ್ತಾ ಇರ್ತೀವ. ವಿಲ್ ವಿ ಬಿ ಪ್ಲೇಯಿಂಗ್ ಅ ಕ್ರಿಕೆಟ್, ನಾವು ಕ್ರಿಕೆಟ್ ಆಡ್ತಾ ಇರ್ತೀವ ನಾಳೆ ಇಷ್ಟೊತ್ತಿಗೆ. ವಿಲ್ ವಿ ಬಿ ರೀಡಿಂಗ್ ಅ ಬುಕ್, ಟುಮಾರೋ ಬೈ ದಿಸ್ ಟೈಮ್, ನಾಳೆ ಇಷ್ಟೊತ್ತಿಗೆ ಬೈ ದಿಸ್ ಟೈಮ್. ಹಾಂ, ಇನ್ನೂ ತುಂಬ ಇದೆ, ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಭಾಳ ಫಂಡಮೆಂಟಲ್ಸ್ ಇವರೆ. ಹಾಂ, ಏನಿದು ಟೆನ್ಸನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವಿಚಾರಗಳಿದೆ, ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಓಕೆ, ಎಸ್. ವಿಲ್ ವಿ ನಾಟ್ ಬಿ ರೀಡಿಂಗ್ ಅ ಬುಕ್, ನಾವು ಪುಸ್ತಕ ಓದ್ತಾ ಇರಲ್ವಾ. ವಿಲ್ ವಿ ನಾಟ್ ಬಿ ರೀಡಿಂಗ್ ಅ ಬುಕ್, ಇದೇನಿದೆಯಲ್ಲ, ವಿಲ್ ವಿ ಬಿ ರೀಡಿಂಗ್ ಅ ಬುಕ್ ಇದೆಯಲ್ಲ, ಇಲ್ಲಿ ವಿಲ್ ವಿ
be not reading a book will be not be reading a book sorry illi swalp miss agide will be not ikadi barli will be not be reading a book okay na pustaka ottta iralva will we not be reading a book anta use martta idira will we not be reading a book will we not be playing the game will we not be eating now tinta iralva ee taravi similarly they andre enu avaru they means avaru okay they will be reading a book avaru pustaka ottta irutare I hope that the maximum idea you have got avudalva neevu maximum idea padkondidira ankolute next en irbodu guess maadi they will not be reading a book yes they will not be reading a book avaru pustaka ಕನ್ನಡದಲ್ಲಿ ಹೇಳ್ತೀರಾ ಅವ್ರ ಪುಸ್ತಕ ಓದುತ್ತಾ ಇರಲ್ಲ ಅವ್ರ ಪುಸ್ತಕ ಓದ್ತಾ ಇರಲ್ಲ ನೋ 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 ದೇ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ದೇ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಅವ್ರ ಪುಸ್ತಕ ಓದ್ತಾ ಇರಲ್ಲ ಓಕೆ ಎಸ್ ವಿಲ್ ದೇ ಬಿ ರೀಡಿಂಗ್ ಅ ಬುಕ್ ಅವ್ರ ಪುಸ್ತಕ ಓದ್ತಾ ಇರ್ತಾರಾ ವಿಲ್ ದೇ ಬಿ ರೀಡಿಂಗ್ ಅ ಬುಕ್ ಅವ್ರ ಪುಸ್ತಕ ಓದ್ತಾ ಇರ್ತಾರಾ ನಾಳೆ ಹೌದಲ್ವಾ ಇವರೇ ನಾವು ನಿಮ್ಮ ಫಾದರ್ಗೆ ನಾಳೆ 3 ಗಂಟೆ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಿಮ್ಮ ಫಾದರ್ 3 ಗಂಟೆ ಅಷ್ಟೇನು ಪುಸ್ತಕ ಓದ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ ಪಾಪ ಆ ಟೈಮಲ್ಲಿ ನಮಗೆ ಡಿಸ್ಟರ್ಬ್ ಮಾಡಲಿಕ್ಕಾಗಲ್ಲ ಅಂದಾಗ ನೀವು ಹೇಳಿ ಏನು ಹೇಳಬೇಕು ವಿಲ್ ಹಿ ಬಿ ರೀಡಿಂಗ್ ಅ ಬುಕ್ ವಿಲ್ ಯುವರ್ ಫಾದರ್ ಬಿ ರೀಡಿಂಗ್ ಅ ಬುಕ್ ನಿಮ್ಮ ಫಾದರ್ ಪುಸ್ತಕ ಓದ್ತಾ ಇರ್ತಾರೆ ವಿಲ್ ಯುವರ್ ಫಾದರ್ ಬಿ ರೀಡಿಂಗ್ ಅ ಬುಕ್ ಬೈ 3 PM ಟುಮಾರೋ ನಾಳೆ ಮಧ್ಯಾಹ್ನ 3 ಗಂಟೆಗೆ ನಿಮ್ಮ ತಂದೆಯವರು ಪುಸ್ತಕ ಓದ್ತಾ ಇರ್ತಾರ ವಿಲ್ ಯುವರ್ ಫಾದರ್ ಬಿ ದೇ ಇರೋ ಜಾಗದಲ್ಲಿ ಯುವರ್ ಫಾದರ್ Will your father be reading a book by this time tomorrow? ನಾಳೆ ಇಷ್ಟೊತ್ತಿಗೆ ನಿಮ್ಮ ತಂದೆಯವರು ಪುಸ್ತಕ ಓದ್ತಾ ಇರ್ತಾರ Will your father ಹೌದಲ್ಲ Will my father reading a book? Will my father be reading a book tomorrow by this time? ನಾಳೆ ಇಷ್ಟೊತ್ತಿಗೆ ನಮ್ಮ ತಂದೆಯವರು ಪುಸ್ತಕ ಓದ್ತಾ ಇರ್ತಾರ ನಿಮಗೆ ಐಡಿಯಾ ಬಂತು ಅನ್ಕೊಳ್ತೀನಿ ಹಾಂ ನೀವು ಬರಿಬೇಕು ಚೆನ್ನಾಗಿ ಬರೆದು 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 ಪ್ರಾಕ್ಟೀಸ್ ಮಾಡಬೇಕು ಓಕೆ ಅನ್ಲೆಸ್ ಅಂಡ್ ಅಂಟಿಲ್ ಯು ಆರ್ ಗೋಯಿಂಗ್ ಟು ಪ್ರಾಕ್ಟೀಸ್ ಇಟ್ ಈಸ್ ನಾಟ್ ಪಾಸಿಬಲ್ ಟು ಲರ್ನ್ ಇಂಗ್ಲೀಷ್ ಈಸಿಲಿ ಏನಾಗುತ್ತೆ ಗೊತ್ತಾ ಇದನ್ನ ಕೇಳಿ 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 ಮುಂದೊಂದು ದಿವಸ ಕೇವಲ ಅರ್ಥ ಮಾಡ್ಕೊಳ್ಳೋರೆ ಹಾಕ್ತೀರ ಹೊರತು ಮಾತಾಡೋರಾಗಲ್ಲ ನಿಮ್ಮಲ್ಲಿ ಭಾಳಷ್ಟು ಜನ ಇರ್ತೀರ ಸಾರ್ ಎವ್ರಿಥಿಂಗ್ ವಾಟ್ ಎವರ್ ಯು ಆರ್ ಗೋಯಿಂಗ್ ಟು ಸ್ಪೀಕ್ ಎವ್ರಿಥಿಂಗ್ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಸರ್ ಬಟ್ ವಾಟ್ ಟು ಡೂ ಐ ಆಮ್ ನಾಟ್ ಏಬಲ್ ಟು ಫ್ರೇಮ್ ದ ಸೆಂಟೆನ್ಸಸ್ ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್ ಓಕೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಬೇಗ ಸೆಂಟೆನ್ಸನ್ನು ಫ್ರೇಮ್ ಮಾಡೋಕ್ಕಾಗಲ್ಲ ನನಗೆ ಅವ್ರೇನೋ ಒಂದು ಕ್ವಶನ್ ಕೇಳ್ತಾರೆ ನೀವು ಅದಕ್ಕೆ ಆನ್ಸರ್ ಮಾಡಬೇಕಾಗಿರ್ತದೆ ಆನ್ಸರ್ ನೀವು ಸೆಂಟೆನ್ಸ್ ಫ್ರೇಮ್ ಮಾಡಿ ಉತ್ತರ ಹೇಳೋದಕ್ಕೆ ಎದುರಿಗೆ ಅವನು ಇರೋದೇ ಇಲ್ಲ ಹೋಗಿರ್ತಾರೆ ಪ್ರಶ್ನೆ ಕೇಳಿ ಇವನು ಉತ್ತರ ಹೇಳಲ್ಲ ಅಂತ ಆ ಥರ ಆಗಬಾರ್ದು ಹೌದಲ್ವಾ ಅದಕ್ಕೆ ಪ್ರಾಕ್ಟೀಸ್ ಮಾಡಿ ವಿಲ್ ದ ನಾಟ್ ಬಿ ರೀಡಿಂಗ್ ಅ ಬುಕ್ ದೇ ವಿಲ್ ಬಿ ರೀಡಿಂಗ್ ಅ ಬುಕ್ ಅವರು ಪುಸ್ತಕ ಓದುತ್ತಾ ಇರ್ತಾರೆ ದೇ ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ಅವರು ಪುಸ್ತಕ ಓದ್ತಾ ಇರಲ್ಲ ವಿಲ್ ದೇ ಬಿ ರೀಡಿಂಗ್ ಅ ಬುಕ್ ವಿಲ್ ಫಸ್ಟಿಗೆ ಹಾಕಿದ್ದೀನಿ ಅಷ್ಟೇ ಇನ್ನೇನಿಲ್ಲ ಇಲ್ಲಿ ಅಲ್ವಾ ವಿಲ್ ದೇ ಬಿ ರೀಡಿಂಗ್ ಅ ಬುಕ್ ಅವ್ರ ಪುಸ್ತಕ ಓದ್ತಾ ಇರ್ತಾರೆ ವಿಲ್ ದ ನಾಟ್ ಬಿ ರೀಡಿಂಗ್ ಎ ಬುಕ್ ಅವ್ರ ಪುಸ್ತಕ ಓದ್ತಾ ಇರಲ್ವಾ ಗೊತ್ತಾಯ್ತಲ್ವಾ ಎಸ್ ನೆಕ್ಸ್ಟ್ ಮೂವ್ ಆಗೋಣ ಈಗ ನೋಡಿ ಯು ಅನ್ನು ಯೂಸ್ ಮಾಡಿ ಯು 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 ಇರೋ ಜಾಗದಲ್ಲಿ ನೀವು ಯಾವುದಾದ್ರೂ ಹಾಕ್ಕೊಳ್ಳಿ ಸೇಮ್ ಎಸ್ ಯು ವಿಲ್ ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರ್ತೀರಿ ಐ ನೋ ವೆರಿ ವೆಲ್ ದಟ್ ಯು ವಿಲ್ ಬಿ ರೀಡಿಂಗ್ ಅ ಬುಕ್ ಟುಮಾರೋ ಬೈ ದಿಸ್ ಟೈಮ್ ನನಗೆ ಚೆನ್ನಾಗಿ ಗೊತ್ತು ನಾಳೆ ಇಷ್ಟೊತ್ತಿಗೆ ನೀವು ಪುಸ್ತಕ ಓದ್ತಾ ಇರ್ತೀರಿ ಯು ವಿಲ್ ಬಿ ರೀಡಿಂಗ್ ಅ ಬುಕ್ ಬೈ ದಿಸ್ ಟೈಮ್ ಟುಮಾರೋ ನಾಳೆ ಇಷ್ಟೊತ್ತಿಗೆ ನೀವು ಪುಸ್ತಕ ಓದ್ತಾ ಇರ್ತೀರಿ ನೋ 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 ಯು ವಿಲ್ ನಾಟ್ ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರಲ್ಲ ನೀವು ಪುಸ್ತಕ ಓದುತ್ತಾ ಇರಲ್ಲ ನೀವು ಪುಸ್ತಕ ಓದ್ತಿರಲ್ಲ ಎಸ್ ವಿಲ್ ಯು ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರ್ತೀರಾ ವಿಲ್ ಯು ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರ್ತೀರಾ ವಿಲ್ ಯು ಬಿ ವಾಚಿಂಗ್ ಅ ಮೂವಿ ನೀವು ಮೂವಿ ನೋಡ್ತಾ ಇರ್ತೀರಾ ವಿಲ್ ಯು ಬಿ ಟೈಪಿಂಗ್ ಸಮ್ಥಿಂಗ್ ಆನ್ ಕಂಪ್ಯೂಟರ್ ನೀವು ಕಂಪ್ಯೂಟರ್ಲ್ಲಿ ಏನಾದರೂ ಟೈಪ್ ಮಾಡ್ತಾ ಇರ್ತೀರಾ ವಿಲ್ ಯು ಬಿ ಕ್ಲೀನಿಂಗ್ ಯುವರ್ ರೂಮ್ ಬೈ ದಿಸ್ ಟೈಮ್ ಟುಮಾರೋ ನಾಳೆ ಇಷ್ಟೊತ್ತಿಗೆ ನೀವು ನಿಮ್ಮ ರೂಮನ್ನು ಕ್ಲೀನ್ ಮಾಡ್ತಾ ಇರ್ತೀರಾ ನೋಡಿ ಎಷ್ಟು ಸುಲಭ ಇದೆ ಅಲ್ವಾ ಇದನ್ನು ಪ್ರಾಕ್ಟೀಸ್ ಮಾಡಿದರೆ ಬಂತು ಇಂಗ್ಲೀಷ್ ಬಂದಂಗೆ ಹೌದಲ್ವಾ ಭಾಳ ಈಸಿಯಾಗಿ ಲರ್ನ್ ಇಂಗ್ಲೀಷ್ ಲೈಕ್ ಕನ್ನಡ ಕನ್ನಡ ಹೆಂಗೆ ಕಲ್ತ್ಕೊಂಡಿದ್ದೀರ ಮಾತೃಭಾಷೆನ ಹಾಗೆ ಈ ಭಾಷೆನೂ ಕೂಡ ಕಲ್ತ್ಕೊಳ್ಳೋಣ ವಿಲ್ ಯು ನಾಟ್ ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರಲ್ವಾ ಅಷ್ಟೇ ನೋಡಿ ವಿಲ್ ಯು ನಾಟ್ ಬಿ ರೀಡಿಂಗ್ ಅ ಬುಕ್ ವಿಲ್ ಯು ನಾಟ್ ಬಿ ರೀಡಿಂಗ್ ಅ ಬುಕ್ ನೀವು ಪುಸ್ತಕ ಓದ್ತಾ ಇರಲ್ವಾ ವಿಲ್ ಯು ನಾಟ್ ಬಿ ಟಾಕಿಂಗ್ ಟು ಹಿಮ್ ನೀವು ಅವನ ಜೊತೆ ಮಾತಾಡ್ತಾ ಇರಲ್ವಾ ನಾಳೆ ಇಷ್ಟೊತ್ತಿಗೆ ಬೈ ದಿಸ್ ಟೈಮ್ ಟುಮಾರೋ ವಿಲ್ ಯು ನಾಟ್ ಬಿ ವಾಚಿಂಗ್ ಮೂವಿ ನೀವು ಟಿ ವಿ ನೋಡ್ತಾ ಇರಲ್ವಾ ಇಷ್ಟೊತ್ತಿಗೆ ಅಲ್ವಾ ಎಸ್ ದಟ್ಸ್ ಇಟ್ ವಿಲ್ ಯು ನಾಟ್ ಬಿ ಫೀಡಿಂಗ್ ದ ಬರ್ಡ್ಸ್ ಟುಮಾರೋ ಬೈ ದಿಸ್ ಟೈಮ್ ನಾಳೆ ಇಷ್ಟೊತ್ತಿಗೆ ನೀವು ಪಕ್ಷಿಗಳಿಗೆ ಆಹಾರ ಆಗ್ತಾ ಇರಲ್ವಾ ವಿಲ್ ಯು ನಾಟ್ ಬಿ ಫೀಡಿಂಗ್ ದ ಬರ್ಡ್ಸ್ ಬೈ ದಿಸ್ ಟೈಮ್ ಟುಮಾರೋ
ಓಕೆ ಗೊತ್ತಾಯ್ತಲ್ವಾ? ಎಸ್, ಅದೇ ರೀತಿಯಾಗಿ ಸರ್ ಐ ವಿ ದೇಯು ಈ ಶಿ ಇಟ್ ಅಷ್ಟೇ ಆಯಿತು, ಬೇರೆ ಏನು ಯೂಸ್ ಏನು ಬೇಕು ನೋಡಿ. ರಾಜು ವಿಲ್ ಬಿ ರೀಡಿಂಗ್ ಎ ಬುಕ್, ರಾಜು ಪುಸ್ತಕ ಓದುತ್ತಾ ಇರ್ತಾನೆ. ರಾಜು ವಿಲ್ ನಾಟ್ ಬಿ ರೀಡಿಂಗ್ ಎ ಬುಕ್, ರಾಜು ಪುಸ್ತಕ ಓದ್ತಾ ಇರಲ್ಲ. ವಿಲ್ ರಾಜು ಬಿ ರೀಡಿಂಗ್ ಎ ಬುಕ್, ರಾಜು ಪುಸ್ತಕ ಓದ್ತಾ ಇರ್ತಾನ? ವಿಲ್ ರಾಜು ನಾಟ್ ಬಿ ರೀಡಿಂಗ್ ಎ ಬುಕ್, ರಾಜು ಪುಸ್ತಕ ಓದ್ತಾ ಇರಲ್ವಾ? ಓಕೆ, ದಿಸ್ ಈಸ್ ಹೌ ಯು ಆರ್ ಗೋಯಿಂಗ್ ಟು ಫ್ರೇಮ್ ಸೆಂಟೆನ್ಸ್ ಇನ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸ್. ಮೈ ಡಿಯರ್ ಸ್ಟೂಡೆಂಟ್ಸ್, ಐ ಹೋಪ್ ದಟ್ ಯು ಹ್ಯಾವ್ ಅಂಡರ್ಸ್ಟುಡ್ ಆಲ್ ದ ಪಾಯಿಂಟ್ಸ್. ಓಕೆ, ಇಫ್ ಎನಿಥಿಂಗ್ ದಟ್ ಈಸ್ ನಾಟ್ ಅಂಡರ್ಸ್ಟುಡ್ ಟು ಯು, ಯು ಕ್ಯಾನ್ ಮೇಕ್ ಇಟ್ ಕಾಮೆಂಟ್. ಓಕೆ, ನಿಮಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ ನೀವು ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವೀಡಿಯೋದಲ್ಲಿ ಅದ್ರ ಬಗ್ಗೆ ಮತ್ತೆ ಸವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಆಮೇಲೆ ದಿಸ್ ಈಸ್ ವೆರಿ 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 ಬೇಸಿಕ್ಕು. ಈಗ ನಾನು ಹೇಳ್ತಿದ್ದೀನಲ್ಲ, ಇದೆಲ್ಲ ಬೇಸಿಕ್ಕು. ಇದಕ್ಕಿನ್ನು ಉಪ್ಪು ಖಾರ ಒಗ್ಗರಣೆ ಹಾಕೋ ತುಂಬಾ ಇದೆ, ಮುಂದೆ ನಾನು ಅದೆಲ್ಲ ಹೇಳ್ತಾ ಹೋಗ್ತೀನಿ. ಓಕೆ, ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರು ಆಂಗ್ಲ ಭಾಷೆನ ಕಲಿಯುವಂತೆ ಆಗಲಿ ಅಂತೀನಿ. ಥ್ಯಾಂಕ್ ಯು, ಯವೆ ನೈಸ್ ಡೇ.